ಮಾತುಕತೆಗೆ ಸ್ವಾಗತ. ಶ್ರೀ ವಿಘ್ನೇಶ್ವರ ದೇವಸ್ಥಾನದ 78 ಸರ್ವೆ ನಂಬರಿನಲ್ಲಿ ಈಗಿನ ಆಡಳಿತ, ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಮತ್ತು ಈ ಕ್ಷೇತ್ರದ ಶಾಸಕರ ಒಂದು ದುರ್ವರ್ತನೆಯಿಂದ ಇವತ್ತು ವಿಘ್ನೇಶ್ವರ ದೇವಸ್ಥಾನದ 78 ಸರ್ವೆ ನಂಬರಿನಲ್ಲಿ ಇಲ್ಲಿ 18 ಜನ ಸೇವಾದಾರರಿಗೆ ಮೀಸಲಿಟ್ಟಂಥ 40 ಎಕರೆ ಜಮೀನಿನಲ್ಲಿ ಇವತ್ತು ಅನಧಿಕೃತವಾಗಿ ಕಟ್ಟಡವನ್ನು ನಿರ್ಮಿಸಲಿಕ್ಕೆ ಮುಂದಾದಂಥ ಒಂದು ಜಿಲ್ಲಾಡಳಿತ ಇರ್ಬೋದು ಮತ್ತು ತಾಲೂಕು ಆಡಳಿತ ಇರ್ಬೋದು. ಇದರ ವಿರುದ್ಧ ಅಕ್ಕ ತಂಗಿಯರು ಎಲ್ಲರೂ ಕೂಡ ಇವತ್ತು ಅವ್ರ ಮನೆಯಲ್ಲಿ ಮಕ್ಕಳನ್ನು ಬಿಟ್ಟು ಒಂದು ಒಲಿ ಹಚ್ಚಲಾಗದೆ ಒಂದು ಕೂಡಿಲ್ಲದೆ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟದ ಪ್ರತಿಫಲವಾಗಿ ನಮ್ಮ ಗ್ರಾಮದ ಎಲ್ಲ ಜನರು ಕೊಪ್ಪಳಕ್ಕೆ ಮನವಿ ಕೊಡಲಿಕ್ಕೆ ಡಿಸಿ ಅಧ್ಯಕ್ಷ ಹೋದಂಥ ಸಂದರ್ಭವನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಇಲ್ಲಿ 78 ಸರ್ವೆ ನಂಬರಿನಲ್ಲಿ ತಾಲೂಕು ಆಡಳಿತವನ್ನು ಮತ್ತು ತಾಲೂಕಿನ ಒಂದು ಗೃಹ ಇಲಾಖೆಯಿಂದ ನಮಗೆ ದೌರ್ಜನ್ಯ ಮಾಡಿಕೊಂಡು ಇಲ್ಲಿ ಸರ್ವೆ ಮಾಡಲಿಕ್ಕೆ ಕಳಿಸ್ತಕ್ಕಂಥ ಒಂದು ಈ ತಾಲೂಕಿನ ಶಾಸಕರ ವಿರುದ್ಧ ಮತ್ತು ಜಿಲ್ಲಾಡಳಿತ ವಿರುದ್ಧ ಮತ್ತು ತಾಲೂಕು ಆಡಳಿತ ವಿರುದ್ಧ ಉದ್ದಮಠದ ಗ್ರಾಮದ ಹೆಣ್ಣು ಮಕ್ಕಳಾಗಿರ್ಬೋದು, ತಾಯಂದಿರು, ಯುವಕರು, ಮಿತ್ರರು, ಹಿರಿಯರು, ಗ್ರಾಮದ ಎಲ್ಲ ಹಿರಿಯರು ಕೂಡಿಕೊಂಡು ಇವತ್ತು ಒಂದು ಕೂಡು ಜಾಗವನ್ನು ನಾವು ಸರ್ಕಾರದ ಕಟ್ಟಡ ನಿರ್ಮಾಣ ಮಾಡೋಕ್ಕೆ ಕೊಡೋದಿಲ್ಲ, ಇವತ್ತು ನಮ್ಮ ಪ್ರಾಣ ಹೋದರೂ ಚಿಂತೆ ಇಲ್ಲ, ಪ್ರಾಣ ಕೊಟ್ಟಾದರೂ ನಾವು ಈ ವಿಘ್ನೇಶ್ವರ ದೇವಸ್ಥಾನವನ್ನು ಜನವನ್ನು ನಾವು ಸದೃಢದಿಂದ ಇವತ್ತು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಜಾಗವನ್ನು ನೀವು ತಿಳ್ಕೊಂಡಿರ್ಬೋದು, ಇದು ಟ್ರಸ್ಟ್ ಕಮಿಟಿ ಐತಿ, ಇದು ದೇವಸ್ಥಾನ ಮುದ್ರಾ ಇಲಾಖೆ, ಅದು ನಾವು ಏನು ಬೇಕಾದರೂ ಮಾಡ್ಬೋದು ಮನಸ್ಸ ಇಚ್ಛೆ ಅಂತೇಳಿ ನಿಮ್ಮಲ್ಲಿರ್ತಕ್ಕಂಥ ದೃಢ ನಿರ್ಧಾರದ ವಿರುದ್ಧ ಇವತ್ತು ಬುದ್ಧಪಟ್ಟ ಗ್ರಾಮದ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ, ಪ್ರಭುಲಿಂಗದ ದೇವರ ಒಂದು ಮಾರ್ಗದರ್ಶನದಲ್ಲಿ ನಾವು ಹೋರಾಟಕ್ಕಿಳಿದಿದ್ದೇವೆ. ಮುಂದಾದರೂ ಕೂಡ ಇವತ್ತು ತಾಲೂಕು ಶಾಸಕರಿಗೆ ನಾವು ಇವತ್ತು ಎಚ್ಚರಿಸ್ತಾ ಇದ್ದೇವೆ. ಇವತ್ತು ಹಿಂದೆ ಬಂದಂಥ 4 ಜನ MLA ಕೂಡ ಈ ನಮ್ಮ ಗ್ರಾಮದ ಕಡೆಗೆ ಬಂದಿರುವಲ್ಲ, ಇಲ್ಲಿ ಜಾಗ ಐತೆ ಅಂತೇಳಿ ಅವ್ರು ಯಾರು ಗುರುತಿಸಲ್ಲ. ಇವತ್ತು ನೀವು 2004 ಇಲ್ಲಿವರೆಗೂ ಎಷ್ಟು ಸರಿ ನೀವು ಶಾಸಕರಾಗ್ತೀರಿ, ಅಷ್ಟು ಸರಿ ಬಂದು ಈ ವಿಘ್ನೇಶ್ವರ ದೇವಸ್ಥಾನದ ಜಾಗದ ಮೇಲೆ ಕಣ್ಣಿಟ್ಟಿದ್ದೀನಿ. ನಾವು ಇಲ್ಲಿ ಪ್ರಾಣ ಹೋದರೂ ಕೊಡಗಲ್ಲ ಅಂತಕ್ಕಂಥ ದೃಢ ನಿರ್ಧಾರವನ್ನು ಇಟ್ಕೊಂಡು ನಾವು ಇಲ್ಲಿ ಹೋರಾಡಿಕ್ಕಿಳಿದಿದ್ದೀವಿ. ನೀವು ಇನ್ನೂ ಎಷ್ಟು ದಿನ ಬರ್ತು ಕಳಿಸ್ರಿ ಕಳಿಸ್ರಿ, ಎಷ್ಟು ಇಲಾಖೆಯಿಂದ ಜನ ಕಳಿಸ್ರಿ ಕಳಿಸ್ರಿ, ನಾವತ್ತು ಈ ಜಾಗವನ್ನು ಒಂದು ಕೂಡು ಕೂಡ ಕೊಡಗಲ್ಲ. ನೀವೇನು ಬೇಕಾದ್ರೆ ನಮ್ಮ ಅರೆಸ್ಟ್ ಮಾಡ್ತಾರೆ ಮಾಡ್ರಿ, ಇಲ್ಲ ನಮ್ಮ ಪ್ರಾಣ ತೊಗೊಂತೀರ ತೊಗೊಳ್ರಿ, ನಮ್ಮ ಪ್ರಾಣ ತೊಗೊಂಡು ಈ ಬುನಾದಿ ಒಳಗೆ ಹಾಕಿ ನೀವು ಕಟ್ಟ್ರಿ. ಇವತ್ತು ಮುಂದಪ್ಪ ಕೇಳೋಣ. ಇದೇ ರೀತಿ ವಚನಭೃಷ್ಟ ಆದಂಥ ಹಿಂದಿನ ಸರ್ಕಾರ ಮತ್ತು ಈ ಕುಂದಳ ನಗರದ ಮಿತ್ರ ಆಡಳಿತದಲ್ಲಿದ್ದಂಥ ಮಿತ್ರ ಒಂದು ಮಹಾರಾಜನ ಒಂದು ವಚನಭೃಷ್ಟತನಕ್ಕೆ ಮುಂದಾದಂಥದ್ದ ಸಂದರ್ಭದೊಳಗೆ ವಿಘ್ನೇಶ್ವರರು ನೀವು ವಚನಭೃಷ್ಟ ಮಾಡಿದ್ದೀರಿ, ನನಗೆ ಕೊಟ್ಟಂಥ ವಚನಕ್ಕೆ ನೀವು ಬದ್ರಿಲ್ಲ, ನೀವು ಭ್ರಷ್ಟ ಇದೆ ಅಂತ ಒಂದು ಮನ ದುಡ್ಡು ಇಟ್ಕೊಂಡು ಅವರು ಹಾವಾಗಿ ಬುದ್ಧಿನಾಳೆ ಹೋಗ್ತಾರೆ ವಿಘ್ನೇಶ್ವರ ಸ್ವಾಮಿಗಳು. ಅವಾಗ ವಿಘ್ನೇಶ್ವರ ಅಂತ ಬರ್ತಾ ಅವ್ರ ಪ್ರಥಮ ಹೆಸರು ರುದ್ರಮಣೇಶ್ವರ ಮಹಾಸ್ವಾಮಿಗಳು. ಈಗ ಒಟ್ಟಾರೆ ಸರ್ಕಾರದಿಂದ ಬರ್ತಾರಲ್ಲ, ಬಂದು ನಾವು ಗೌರ್ಮೆಂಟ್ ಆಫೀಸು ಸರ್ಕಾರದ ವತಿಯಿಂದ ಮಾಡೇ ತೀರ್ತೀವಿ ಅಂತ ಸರ್ಕಾರದವರು ನಿಮ್ಗೆ ಹೇಳಿದಾಗ ನೀವೇನು ಸರ್ಕಾರದವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಸರ, ನಮಗೆ ಪಾಣಿ 18 ಪಾಣಿ ಸೇವಕರದಾರ, ಅದಕ್ಕೆ ವಾರಸ್ತಾರದಾರ, ನಾವು ಹೋರಾಟ ಮಾಡ್ತೀವಿ, ನಮ್ಮದು ರಕ್ತ ಹರಿಲಿಲ್ಲ ಅಜ್ಜನ ಜಗ ಸಲುವಾಗಿ ನಾವು ಇಲ್ಲಿ ನೆಲ ಹೂರ್ತೀವಿ, ನಾ ಸತ್ಯಾಗ್ರಹ ಮಾಡ್ತೀವಿ, ನಾವೆಲ್ಲರೂ ಹೋರಾಟ ಮಾಡ್ತೀವಿ, ನಮ್ಮ ಅಜ್ಜನ ಜಗ ನಮಗೆ ಬೇಕು. ಸರ್ಕಾರದ ಒಂದು ಇದಕ್ಕೆ ನೀವು ಕೊಡಲ್ಲ ಅಂತ ಹೇಳ್ತೀರಿ? ಕೊಡಗಲ್ಲ, ಬಿಟ್ಟು ಕೊಡೋದಲ್ಲ. ಏನೇ ಬರಲಿ ನೀವು ಒಟ್ಟು ಬರಲಿ, ನಾವು ಬಿಟ್ಟು ಕೊಡೋದಿಲ್ಲ. ಒಟ್ಟು ನಮ್ಮ ಜಾಗ ಬೇಕ್ರಿ, ಅದು ಯಾಕಂತ ಎಂದೂ ಬಿಟ್ಟಿದ್ ಬಿಟ್ಟು ಹೋಗ್ಬಿಡ್ತೀರಿ, ಎದ್ದಾರ ನಾವು ಕಟ್ಕೊಂಡ್ರ ನೋಡ್ರಿ, ಉಪಯೋಗಿಸ್ಕೊಂಡ್ರ ನಮಗೆಲ್ಲ ಒಂದೊಂದ್ ಮನ್ಯಾಗ 3-4 ಬಲಿ ಹಾಕೊಂಡ್ ನಾವು ಅವ ಮಾಡದ್ ನಮ್ಗೆ ಬೇಡ್ರಿ, ಮನಿ ಇದು ನಮ್ ಜಾಗ, ನಮ್ಮ ಹೆಸರಲ್ಲಿ ಮಾಡಿದ್ ನಾವು ಮಾಡ್ಕೊತೀವಿ, ಹೆಂಗ್ ಮಾಡ್ಕೋಕ ಅನ್ಕೊಂತ ಅನಧಿಕೃತವಾಗಿ ಮಿನಿ ವಿಧಾನಸೌಧ ಕೋರ್ಟ್ ಮಾಡ್ತಂತಂದ್ರೆ ಜನವಿರೋಧಿ ಶಾಸಕರಾದ ರೆಡ್ಡಿಯವರು ಮತ್ತು ಜನವಿರೋಧಿ ಅಧಿಕಾರಿಗಳು ಕುತಂತ್ರದಿಂದ ಸುಮಾರು 2 ನಡೆದೈತಿ. ಅದು ನಮಗೆ ಗೊತ್ತಾಗಿ 2 ನಾವು ತಹಸೀಲ್ದಾರಿಗೆ ಮನವಿ ಕೊಟ್ಟಿದ್ವಿ. ನಾವು ಸಾಂಕೇತಿಕವಾಗಿ ಗ್ರಾಮದ ಹಿರಿಯರೆಲ್ಲರೂ ಕುತ್ಕೊಂಡು ಇಲ್ಲಿ ಮಾಡಬೇಡ್ರಿ, ಇಲ್ಲಿ 18 ಸೇವಕರಿಗೆ ಇದು ಜಮೀನು ಗುರುತಿಸೈತಿ, ಅವ್ರು ಒಂದು 8-10 ಕಬ್ಜಾ ಅದರ, ಒಂದು 3 ಭವಿ ಸಮಾಜದಾರರ ಸಮಾಧಿ ಐತಿ, 3 ಮಂದಿದು ನಮ್ಮಂದೆಲ್ಲ ಸಮಾಧಿಗಳದವು, ಅಂದರೆ ಕಬ್ಜಾನ ಅದರ, ಯಾವುದೇ ಕಾರಣಕ್ಕೂ ಮಾಡಬೇಡ್ರಿ ಅಂತಂದು ನಾವು ತಹಸೀಲ್ದಾರ್ ಜೋಡಿ ಮನವಿ ಕೊಟ್ಟು ಅವ್ರ ಜೋಡಿ ಮಾತಾಡಿ ಕ್ಲಿನಿಕ್ ಬಂದೆ ಮಂದಿದ್ರು, ಇಲ್ಲ ಆಡ್ರಿ ಏನೂ ಮಾಡೋಗಿಲ್ಲ ಅಂತ ಹೇಳಿ ಅವ್ರು ದಿನಂಪ್ರತಿ ಇದನ್ನು ಒಂದು ಆಟದಾರಿ ಹಿಡ್ಕೊಂಡು ಮಾಡ್ತಾಯಿದ್ದಾರೆ. ಅವ್ರಿಗೆ ಯಾವುದೇ ರೀತಿ ವಿಜ್ಞಾಪಾಸ ಒಳ್ಳೇದಂತ ಮಾಡೋಗಿಲ್ಲ. ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದ್ರೆ,
ಈ ನಾವು ಗುಡ್ನೇಶ್ವರ ಮಠದಾಗ ಇರ್ತಕ್ಕಂಥ ಸುಮಾರು ಒಂದು ಎರಡು ವರ್ಷ ಅವ್ರ ಜನಸಂಖ್ಯೆ ಏನಿದೆಯಲ್ಲ, ಅಜ್ಜ ಒಂದು ತಂದೆ ಒಂದು ಮಕ್ಕಳ ಬಾಂಧವ್ಯದಲ್ಲಿ ಜೀವನ ಮಾಡಕತ್ತೀವಿ. ತಂದೆ ನಂಗೆ ಮಕ್ಕಳ ಒಂದು ಜಾಪಾನ ಜತ್ನ ಮಾಡ್ತಾರೆ. ಪ್ರತಿಯೊಬ್ಬರ ಮನೆಯೊಳಗೇ ಗುಡ್ನೇಪ್ಪ ಚಂದ ಸೇವಾ ಸತ್ಕಾರ ಮಾಡ್ತೀವಿ. ಒಂದು ಜಾತ್ರೆ ಇರ್ಬೋದು, ಒಂದು ಪುಣ್ಯಕತೆ ಇರ್ಬೋದು, ಪುರಾಣ ಇರ್ಬೋದು, ಒಂದು ಸಾಮೂಹಿಕ ಇರ್ಬೋದು, ಅಗ್ನಾಚಾರ ಮಾಡೋದಿರ್ಬೋದು, ಪ್ರತಿಯೊಂದು ವರ್ಷದೊಳಗೆ ನೂರಾರು ಕಾರ್ಯಕ್ರಮಗಳನ್ನು ನಾನು ನಡೆಸ್ಕೊಂಡು ಬರ್ತೀವಿ ಆ ಅಜ್ಜನ ಒಂದು ಸ್ಥಳದೊಳಗೆ. ಆಮೇಲೆ ಪ್ರತಿಯೊಬ್ಬರ ಮನೆಗೆ ಅಚ್ಚಿನ ಹೆಸರಿನ ಜೀವನ ಮಾಡ್ತಾರೆ. ಅಚ್ಚಿನ ಹೆಸರು ಪ್ರತಿಯೊಬ್ಬರ ಹೆಸರಿನ ಜೀವನ ಮಾಡೋದಿದ್ರೆ ಈಗೇನು 40 ಎಕರೆ ನವೋದಯ ಕೊಯ್ತಿ ಕೇಳಿ ಐಟೈ ಮುರಜಿಗೆ ಇಲ್ಲೆಲ್ಲ ಇಷ್ಟು ಪುಣ್ಯಪ್ಪಜ್ ನೂರಾರು ಎಕರೆ ಜಮೀನು ಕಳ್ಕೊಂಡಿವಲ್ಲ, ಒಂದು ಸಾಲಿ ಒಳಗೆ ಪುಣ್ಯಪ್ಪಜ್ನ ಫೋಟೋ ಇಲ್ಲ, ಒಂದು ಸಾಲಿಗೆ ಒಂದು ಪುಣ್ಯಪ್ಪಜ್ನ ಹೆಸರು ಇಟ್ಟಿಲ್ಲ. ನಾವು ಪ್ರತಿಯೊಬ್ಬರು ಅಚ್ಚಿನ ಹೆಸರು ಅನ್ನ ಉಂಡು ಪ್ರತಿಯೊಬ್ಬರು ಜೀವನ ಮಾಡ್ತಾರೆ. ಅದಕ್ಕೆ ಕೇಳ್ತಾರೆ ರಾಯರೆಡ್ಡಿ ಅವ್ರು ಕೇಳ್ತಾರೆ, ಕೆಲವೊಬ್ಬರು ತಹಸೀಲ್ದಾರ್ ಕೇಳ್ತಾರೆ ಏನ್ ನಿಮ್ಗೆ ಏನ್ ಹಾಕತ್ತಿ, ನಿಮ್ದು ಏನು ದಾಖಲೆ ಇದ್ರೆ ತೊಗೊಂಬರ್ರಿ ಅಂತ ಹೇಳ್ತಾರೆ. ಅಲ್ರಿ ಒಂದು 100 ಪಾಣಿ ಕೊಡ್ತೀವಿ ನಾವು 18 ಮಂದಿ ಸೇವಕರಿಗೆ, 40 ಎಕರೆ ಹೊಲ ಕುರ್ಚಿದ್ದ 100 ಪಾಣಿ ಕೊಡ್ತೀವಿ ನಮಗೆ. ನಿಮ್ದೇನ ತೊಗೊಂಬರ್ರಿ, ನೀವು ಬಂದಿರಲ್ಲ ನಿಮ್ದೇನ ತೊಗೊಂಬರ್ರಿ ಶಾಸಕರ, ನಿಮ್ದೇನ ತಹಸೀಲ್ದಾರ ನಿಮ್ದೇನ ತೊಗೊಂಬಾ ಸಿದ್ದರಾಮಯ್ಯ ಬರ್ಲಿಲ್ಲ ರಕ್ತದ ಒಕ್ಕಳೆ ಇರಲಿ ಯಾವುದೇ ಕಾರಣಕ್ಕೂ ನಾವು ಒಂದು ಗುಡ್ಡೆ ಜಮೀನು ಅಂತ ಬಿಟ್ಕೊಡೋಗಿಲ್ಲ. ಬೆಕ್ಕಾದಲೆ ಉಗ್ರ ಹೋರಾಟ ಮಾಡ್ತೀವಿ. ನೀವು ಪ್ರಶ್ನೆ ಕೇಳಿದಾಗಲೇ ಏ ಮಾಡ್ತೀರಿ ಅಂತಂದ್ರೆ ಇದು ದಿನನಿತ್ಯ ಹೋರಾಟ ನಡೆದೈತಿ. ನಮ್ಗೆಲ್ಲ ತಾಯಂದ್ರ ಒಂದು ಸಹಕಾರ ಐತಿ, ಎಲ್ಲ ತಾಯಂದ್ರ ಹಿರಿಯರು ಎಲ್ಲರೂ ಒಂದು ಗ್ರಾಮಸ್ಥರು ಒಕ್ಕಟ್ಟೋದ್ರ ಈ ಒಂದು ಜಮೀನನ್ನು ಏನೋ ಒಂದು ಬಂದ್ರೆ ಪ್ರಾಣ ಒತ್ತಿಟ್ಟರೆ ಚಿಂತಿಲ್ಲ, ಈ ಜಮೀನನ್ನು ನಾವು ಉಳಿಸಂತೀವಿ. ಯಾವುದೇ ಕಾರಣಕ್ಕೂ ನಾವು ಇದನ್ನ ಬಿಟ್ಕೊಡೋಗಿಲ್ಲ.